ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ಈ ಕ್ಲಿಪ್ಪಿಂಗ್ನ ಒಂದು 5:45ಕ್ಕೆ ಈ ವಿಡಿಯೋನ ನಾನು ಮಾಡಿದ್ದು. ಈ ಕ್ಲಿಪ್ಪಿಂಗ್ನ ನಿಮಗೆ ತೋರಿಸಲೇಬೇಕು ಅಂತ ಹೇಳ್ಬಿಟ್ಟು ಮಾಡಿದೆ. ಯಾಕೆಂದರೆ ಪ್ರಕೃತಿ ತುಂಬ ಚೆನ್ನಾಗಿತ್ತು. ಬೆಳಗಿನ ಜಾವ ಈ ಗಿಳಿಗಳು ಕೂಗೋದು, ಪಕ್ಷಿಗಳು ಚೀರಾಡೋದು ತುಂಬ ಚೆನ್ನಾಗಿತ್ತು ಕೇಳೋದಕ್ಕೆ. ಸೊ ನೀವು ಕೂಡ ಈ ವಿಡಿಯೋನ ನೋಡಿ ಎಂಜಾಯ್ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋನ ನಿಮಗೆ ತೋರಿಸಲೇಬೇಕಂದ್ಬಿಟ್ಟು ಈ ವಿಡಿಯೋ ಮಾಡಿದೆ. ಸೊ ಈ ಕ್ಲಿಪ್ಪಿಂಗ್ ಅಂತೂ ತುಂಬ ಚೆನ್ನಾಗಿದೆ, ನೀವು ಕೂಡ ಎಂಜಾಯ್ ಮಾಡಿ. ನಾನು ನಿದ್ದೆ ಮಾಡೋದನ್ನು ಬಿಟ್ಟು ವಿಡಿಯೋ ಶೂಟ್ ಮಾಡೋಣ ಅಂದ್ಬಿಟ್ಟು ಬಂದಿದ್ದೀನಿ. ಸೊ ಹಂಗಾಗಿ ನನ್ನ ಧ್ವನಿ ಇನ್ನೂ ಒಂಥರ ಇದೆ. ಯಾರೂ ಏನೂ ತಿಳ್ಕೊಳ್ದೆ ವಿಡಿಯೋ ನೋಡಿ. ಬೆಳಗಿನ ಜಾವ ಪ್ರಕೃತಿ ಎಷ್ಟು ಸುಂದರವಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ಬೇಕು ಅಂತಲೇ ಶೂಟ್ ಮಾಡಿದೆ. ಸೊ ತುಂಬ ಚೆನ್ನಾಗಿತ್ತು. ಕೆಲವೊಂದು ಪಕ್ಷಿಗಳಂತೂ ಕೂಗ್ತಾ ಇದ್ದಿದ್ದು ತುಂಬ ಚೆನ್ನಾಗಿತ್ತು, ಸೊಗಸಾಗಿತ್ತು. ಅದ್ರ ಧ್ವನಿ ಕೇಳೋದಕ್ಕಂತೂ ತುಂಬಾ ಚೆನ್ನಾಗಿತ್ತು. ನನಗಂತೂ ಮೇಲ್ಗಡೆ ನಿಂತ್ಕೊಂಡಿದ್ರೆ ಕೆಳಗಡೆ ಬರೋಕ್ಕೆ ಮನಸ್ಸೇ ಆಗಲಿಲ್ಲ. ಸೊ ಎಷ್ಟೊತ್ತವರೆಗೂ ನಾನು ಆ ಪ್ರಕೃತಿನೇ ನೋಡ್ಕೊಂಡಿದ್ದೆ. ಎಷ್ಟು ಚೆನ್ನಾಗಿದೆ ಅಲ್ಲ ಸುತ್ತಮುತ್ತ ನೋಡೋದಕ್ಕೆ. ಯಾವ ಕಡೆ ನೋಡಿದ್ರೂ ಹಸ್ರು ಹಸ್ರಾಗೇ ಇದೆ. ಸೊ ಕೆಲವೊಂದು ಬೆಟ್ಟಗಳಂತೂ ಆಕಾಶಕ್ಕೆ ಚಾಚ್ಕೊಂಡಂಗೆ ಇದೆ. ನೋಡೋದಕ್ಕೆ ಒಂಥರ ತುಂಬ ಸುಂದರವಾಗಿದೆ ಈ ಒಂದು ವಾತಾವರಣ. ನನಗಂತೂ ತುಂಬ ಖುಷಿ ಆಯಿತು. ಸೊ ಇವತ್ತು ಬೆಳಗ್ಗೆನೇ ಮಾವ ಒಲೆ ಹಚ್ಚಿಸ್ತಾ ಇದ್ದಾರೆ. ಸೊ ಇವತ್ತು ಬೆಳಗಿನ ಶೂಟ್ನ ನಾನೇ ಮಾಡ್ತಾ ಇದ್ದೀನಿ. ಈ ರೀತಿ ಬೆಳಗಿನ ಜಾವನೇ ಬೆಂಕಿ ಇಡೋವಾಗ ಒಲೆಗೆ ಅದ್ರ ಬಿಸಿ ತಾಕತ್ತಲ್ಲ, ಸೊ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಮಡಿಕೇರಿ ಸೈಡ್ನಲ್ಲಿ ಮೊದಲೇ ನಿಮಗೆ ಗೊತ್ತಿರೋ ಹಾಗೆ ಯಾವಾಗೂ ಜಿಡಿ ಮಳೆ ಇದ್ದೇ ಇರುತ್ತೆ. ಸೊ ಈ ಸರಿ ನಾನು ಬಂದಾಗ ಆ ರೀತಿ ಇಲ್ಲ. ಸಲ ಬಂದಾಗೆಲ್ಲ ಜಿಡಿ ಮಳೆಯಲ್ಲೇ ಬರ್ತಾಯಿದ್ದೆ. ಮತ್ತು ಜಿಗಣೆಗಳು ಜಾಸ್ತಿ ಇರ್ತಿತ್ತು, ನನಗೆ ಬರೋಕ್ಕೆ ಭಯ ಆಗೋದು. ಸೊ ಈ ಸರಿ ಅಂತೂ ತುಂಬ ಚೆನ್ನಾಗಿದೆ ವೆದರ್ ಕೂಡ. ಈ ಕಡೆ ಚಳಿನೂ ಇದೆ, ಬಿಸಿಲಿನೂ ಇದೆ. ಸೊ ಬೆಳಗಿನ ಜಾವನೇ ಮಾವ ಒಲೆ ಹಚ್ಚುತ್ತಾ ಇದ್ದಾರೆ. ಸೊ ಆ ಒಲೆ ಹಚ್ಚೋ ಒಂದು ಕಾವ್ನಲ್ಲಿ ನಾನು ಕೈನೆಲ್ಲ ಕಾಯಿಸ್ಕೋತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿದೆ. ಹಾಗೆ ಇವತ್ತು ಮಾವನೇ ತಿಂಡಿ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಏನು ಮಾಡ್ತಾರೋ ಗೊತ್ತಿಲ್ಲ ನನಗೂ. ನೋಡೋಣ, ವಿಡಿಯೋ ನೋಡ್ತಾ ಇರಿ. ಒಳ್ಳೆ ಐಡಿಯಾ. ಅದರೊಳಗೆ ಪಾತ್ರೆ ನಿಲ್ಲಲ್ಲ ಅಂತ ಈ ರೀತಿ ಇಟ್ಟಿರೋದ. ಒಡೆದೋಗಿರೋ ಬಾಣಲಿನಲ್ಲಿ ಈ ರೀತಿ ಬಿಸಿನೀರು ಕಾಯಿಸೋವಂಥ ಚಿಕ್ಕ ಚಿಕ್ಕ ಪಾತ್ರೆಗಳು ಅದರೊಳಗಡೆ ನಿಲ್ಲದೆ ಇರೋದಕ್ಕೆ ಈ ಥರ ಇಟ್ಬಿಟ್ಟು ಕಾಯಿಸ್ಕೊಳ್ತಾರೆ. ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ಬಿಸಿನೀರು ಕಾಯಿಸೋದಕ್ಕೆ ಇಟ್ಟಿದ್ದಾರೆ ಅಂದ್ಕೊಂಡೆ. ಇವರು ಬ್ಲ್ಯಾಕ್ ಕಾಫಿ ಮಾಡ್ತಾ ಇದ್ದಾರೆ ನಮ್ಮ ಮಾವ. ಮೊದಲು ಸಕ್ಕರೆ ಹಾಕಿದ್ರು, ಈಗ ಕಾಫಿ ಪೌಡ್ರ್ ಹಾಕ್ತಿದ್ದಾರೆ. ಇಲ್ಲಿ ಯೂಶ್ವಲಿ ಹಾಲು ಹಾಕಿ ಕಾಫಿ ಮಾಡಲ್ಲ, ಬ್ಲ್ಯಾಕ್ ಕಾಫಿನೇ ಕುಡಿಯೋದು. ಬರೀ ಕಾಫಿ ಪೌಡ್ರು ಮತ್ತು ಸಕ್ಕರೆ ಎರಡನ್ನೇ ಹಾಕಿ ನೀರು ಹಾಕಿ ಬ್ಲ್ಯಾಕ್ ಕಾಫಿ ಮಾಡ್ಕೊತಾರೆ. ಅಷ್ಟೇ ಅಂತೆ, ಬ್ಲ್ಯಾಕ್ ಕಾಫಿ ಅಷ್ಟೇ, ಬೇಗ ರೆಡಿ ಆಗಿಬಿಡುತ್ತೆ. ಇಲ್ಲೆಲ್ಲ ಹಾಲು ಯೂಸ್ ಮಾಡಲ್ಲ ಕಾಫಿಗೆ, ತುಂಬ ರೇರು. ಯಾರಾದರೂ ನೆಂಟರುಗಳು ಬಂದರೆ ಮಾತ್ರನೇ ಹಾಲು ಯೂಸ್ ಮಾಡೋದು. ಇವರು ಬೆಲ್ಲದ ಕಾಫಿ ಕುಡಿತಾರೆ. ಆ್ಯಕ್ಚುಲಿ ಇವತ್ತು ಬೆಲ್ಲ ಖಾಲಿ ಆಗಿದೆ ಅಂತ ಹೇಳಿ ಸಕ್ಕರೆ ಹಾಕಿದ್ದಾರೆ. ಸೊ ಬ್ಲ್ಯಾಕ್ ಕಾಫಿ ತುಂಬ ಒಳ್ಳೆಯದಂತೆ ಆರೋಗ್ಯಕ್ಕೆ. ಇದಕ್ಕೆ ಇವರು ತುಂಬ ಡೈಲಿ ಯೂಸ್ ಮಾಡ್ತಾರೆ ಇದನ್ನು. ಇಲ್ಲಾಂದ್ರೂ ದಿನಕ್ಕೆ ಒಂದು 6ರಿಂದ 7 ಟೈಮ್ ಆದರೂ ಕುಡಿತಾರೆ ಬ್ಲ್ಯಾಕ್ ಕಾಫಿನ. ಸೊ ಇವತ್ತಿನ ಬೆಳಗ್ಗೆನ ಶುರು ಮಾಡಿದ್ದೀನಿ. ಸೊ ಆಲ್ರೆಡಿ ಇಲ್ಲಿ ರೈಸ್ನ ಮಾಡಿಕೊಂಡು ಅದನ್ನು ತಣ್ಣಗಾಗೋದಕ್ಕೆ ಬಿಟ್ಟಿದ್ದಾರೆ. ಮತ್ತು ಇವತ್ತು ಮಾಡ್ತಾ ಇರೋದು ರೊಟ್ಟಿನ ನಮ್ಮ ಅತ್ತೆ, ಮಾವ ಮಾಡ್ತಾಯಿಲ್ಲ. ಸೊ ಇವತ್ತು ಅತ್ತೆ ಹೇಗೆ ಮಾಡ್ತಾರೆ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿಗೆ ಬಂದ ಮೇಲೆ ನನಗೆ ಸ್ವಲ್ಪ ಶೀತ ಥರ ಆಗಿದೆ. ಅಂದರೆ ಮಡಿಕೇರಿನಲ್ಲಿ ಕೋಲ್ಡ್ ವೆದರ್ ತುಂಬ ಇರುತ್ತೆ. ಸೊ ಹಂಗಾಗಿ ನನ್ನ ಧ್ವನಿ ಕೂಡ ಒಂಥರ ಚೇಂಜ್ ಆಗಿಬಿಟ್ಟಿದೆ ಆಲ್ರೆಡಿ.
ಸೊ ನಾನು ಅಂದ್ಕೊಂಡೆ ಅತ್ತೆ ಮಾಡ್ತಾರೆ ಅಂತ, ಸೊ ಅದಕ್ಕೆ ಇವತ್ತು ಅತ್ತೆ ಮಾಡ್ತಾರೆ ಅಂತಂದೆ. ಆದರೆ ನೋಡಿದ್ರೆ ಮಾವ ನಾನೇ ಮಾಡ್ತೀನಿ ಇವತ್ತು ಅಂತ ಹೇಳ್ತಾ ಇದ್ದಾರೆ. ಆ್ಯಕ್ಚುಲಿ ಬಂದಾಗ ನಿನ್ನೆ ಮಾವ ಮಾಡಿದರು, ಬಟ್ ನಾನು ಮಾಡಲ್ವೇನೋ ಅಂತ ಅಂದ್ಕೊಂಡಿದ್ದೆ. ಆದರೆ ಮಾವನೇ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಇನ್ನೊಂದು ಏನಂದರೆ ಮಾವ ಮಾಡೋವಾಗ ನನಗೆ ವಿಡಿಯೋ ಶೂಟ್ ಮಾಡೋದು ಮರ್ತೋಗಿತ್ತು, ಸೊ ಹಂಗಾಗಿ ಮಾಡಿರಲಿಲ್ಲ. ಅದಕ್ಕೆ ಮಾವ ಇವತ್ತು ನಾನೇ ಮಾಡ್ತೀನವ್ವ, ನಾನೇ ನನ್ನ ಕೈ ಗಮ್ಮತ್ತೀನಿ ತೋರಿಸ್ತೀನಿ ಅಂತ ಹೇಳ್ತಾ ಇದ್ರು. ಸೊ ಇಲ್ಲೆಲ್ಲ ತಟ್ಟೋ ರೊಟ್ಟಿನೇ ಮಾಡೋದು ಈ ರೀತಿನೇ. ಈ ರೀತಿ ಚೆನ್ನಾಗಿ ಇಟ್ಕೋಬೇಕು. ಅತ್ತೆ ಇಲ್ದಿದ್ದಾಗ ನೀವೇ ಮಾಡ್ಕೊಂಡ್ರ ಮಾವ ಈ ಥರ? ನಾನೇ ಎಲ್ಲ ನಮ್ಮ ಮಾವನೂ ಅಡುಗೆ ಮಾಡ್ತಾರೆ ಚೆನ್ನಾಗಿ. ಸೊ ಅತ್ತೆ ಇಲ್ದಿದ್ದಾಗ ಅವ್ರಿಗೇನು ಕಷ್ಟ ಆಗಿಲ್ಲ, ಚೆನ್ನಾಗಿ ಅಡುಗೆ ಮಾಡ್ಕೊಂಡಿದ್ದಾರೆ. ರೊಟ್ಟಿ ಎಲ್ಲ ಚೆನ್ನಾಗಿ ಮಾಡ್ತಾರೆ ಮಾವ. ಸೊ ಇವತ್ತು ನಿಮಗೂ ತೋರಿಸ್ತೀನಿ ನೋಡಿ. ಈ ರೀತಿ ಮಾಡ್ಕೊಂಡಿದ್ದಾರೆ. ಈಗ ಇದನ್ನು ಈ ರೀತಿ ಸಣ್ಣ ಸಣ್ಣದಾಗಿ ಉಂಡೆ ಮಾಡಿಕೊಂಡು ತಗೋತಾರೆ. ಅಂದರೆ ರೊಟ್ಟಿ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಮಾತ್ರ ಉಂಡೆಗಳನ್ನ ತಗೋತಾರೆ ನೋಡಿ. ಈ ರೀತಿ ಉಂಡೆಗಳನ್ನ ಶೇಪ್ ಮಾಡಿ ಇಟ್ಕೋತಾರೆ. ಈ ರೀತಿ ಬೆಂಕಿ ಮಾಡ್ಕೋತಾ ಇದ್ದಾರೆ. ಈ ರೀತಿ ಬೆಂಕಿ ಮಾಡ್ಕೊತಾರೆ ರೊಟ್ಟಿಗೆ. ಇಷ್ಟು ಜಾಗ ಗ್ಯಾಪ್ ಯಾಕೆ ಕೊಟ್ಟಿದ್ದಂದರೆ ತೋರಿಸ್ತಾ ಇರ್ತೀನಿ ನೋಡಿ. ಹೆಂಗೆ ಈ ಥರ ಒತ್ತೋ ಮನೆಯಲ್ಲಿ ಮಾಡ್ತಿದ್ದಾರೆ. ಮೊದಲು ತಟ್ಟೋ ರೊಟ್ಟಿ ತಟ್ತಾಯಿದ್ರು ಅಲ್ವಾ ಮಾವ? ಮೊದಲು ತಟ್ಟಿ ಮಾಡ್ತಾಯಿದ್ರು. ಇವಾಗ ಈ ರೀತಿ ಮಿಷಿನ್ ಬಂದಿರೋದ್ರಿಂದ ಈಸಿ ಆಗಿಬಿಟ್ಟಿದೆ. ಸೊ ಹಂಗಾಗಿ ಈ ರೀತಿ ಪ್ರೆಸ್ ಮಾಡಿನೇ ಮಾಡ್ತಾರೆ. ತೋರಿಸ್ತೀನಿ ನೋಡಿ. ಈ ರೀತಿ ಹಂಚು ಮೇಲೆ ಹಾಕೋತಾರೆ. ಇದಕ್ಕೆ ಎಣ್ಣೆ ಏನೆಲ್ಲ ಏನು ಬೇಡ ಅಲ್ಲ ಮಾವ? ಏನಿಲ್ಲ, ಈ ರೀತಿ ಪ್ರೆಸ್ ಮಾಡಿಬಿಟ್ರೆ ಆಯಿತು. ಈ ರೀತಿ ಕೆಂಡಕ್ಕೆ ಇಡಬೇಕು ನೋಡಿ. ಈ ರೀತಿ ಇಡಬೇಕು. ಕೆಂಡದ ಹಬೆಗೆ ಇದು ರೊಟ್ಟಿ ಬೇಯುತ್ತೆ ಚೆನ್ನಾಗಿ. ರೊಟ್ಟಿ ಚಂದ ಬರಲ್ಲ. ನೋಡಿ ಈ ರೀತಿ ಬದಲಾಯಿಸ್ಬೇಕು. ಮತ್ತು ಎರಡು ಕಡೆನೂ ನೀಟಾಗಿ ಬೇಯಿಸ್ಬೇಕು ಆ ಕೆಂಡದಲ್ಲೇ. ಒಲೆ ಊಟ ಅಂದ್ರೇ ತುಂಬ ಚೆನ್ನಾಗಿರುತ್ತೆ. ಹಳ್ಳಿ ಕಡೆ ಎಲ್ಲ ಒಲೆ ಊಟನೇ ಮಾಡ್ಕೊಂಡು ತಿನ್ನೋದು ತುಂಬ ರುಚಿಯಾಗಿರುತ್ತೆ ಮಾತ್ರ ಊಟ. ಸೊ ಇಲ್ಲೂ ಅಷ್ಟೇ. ಈ ರೊಟ್ಟಿಗೆ ಕೆಸನ್ ಸೊಪ್ಪಿಂದು ಚೆನ್ನಾಗಿರುತ್ತೆ ಪಲ್ಯ. ಬೆಂಗಳೂರಲ್ಲಿ ಬಂದಿದ್ದಾಗ ಒಂದು ಸರಿ ಮಾಡಿಕೊಟ್ಟಿದ್ರು ಅಷ್ಟೇ. ಈಗ ಅದನ್ನೇ ಇಲ್ಲೂ ಮಾಡ್ತಾ ಇರೋದು. ಇಲ್ಲಿ ಫೇಮಸ್ ಇದು ರೊಟ್ಟಿ ಮತ್ತು ಕೆಸ. ಸೊ ಹಂಗಾಗಿ ಇವತ್ತು ಕೆಸನೇನಾ ಇಲ್ಲ ಬೇರೆ ಪಲ್ಯನಾ? ಇವತ್ತು ಸಣ್ಣ ಕಾಳಿನ ಪಲ್ಯ, ಕಾಳಿನ ಪಲ್ಯ ಚಟ್ನಿ ಅಂತೆ. ಸೊ ಹುಳ್ಳಿಕಾಳು ಓಕೆ. ನೀವು ಸಣ್ಣ ಕಾಳು ಅಂದ್ರಲ್ಲ, ನಂಗೆ ಗೊತ್ತಾಗಲಿಲ್ಲ. ಸೊ ಈ ರೀತಿ ಮಾಡ್ತಿದ್ದೀವಿ ನೋಡಿ. ಈ ರೀತಿ ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ. ಎರಡು ಕಡೆ ಚೆನ್ನಾಗಿ ಎಲ್ಲೂ ಸೀಸಲ್ಲ, ಒಳಗಡೆ ನೀಟಾಗಿ ಬೇಯುತ್ತಿದ್ದು ಚೆನ್ನಾಗಿ. ಇಲ್ಲಿ ಚಟ್ನಿ ರೆಡಿ ಆಗ್ತಾ ಇದೆ. ಇಲ್ಲಿ ಚಟ್ನಿ ಒಗ್ಗರಣೆ ಮಾಡ್ತಿದ್ದಾರೆ ಅತ್ತೆ. ಸೊ ನೋಡ್ಬೋದು ನೀವು. ಎಣ್ಣೆ, ಅದನ್ನ ಸಾಸಿವೆ, ಅದನ್ನು ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ಚಂದ ಚಟಪಟ ಸಿಡಿದ ಮೇಲೆ ಚಟ್ನಿ ಹಾಕಿ ಬಿಸಿ ಮಾಡೋದು. ಈ ರೀತಿ ಒಗ್ಗರಣೆ ಕೊಡ್ತೀರಾ? ಕರ್ಬೇವು ಹಾಕಿಲ್ಲ? ಕಾಣ್ತಾ ಇಲ್ಲ, ಜಾಸ್ತಿ ಹಾಕಿದ್ರೆ ನೋಡಿ. ಇಲ್ಲ ಓಕೆ. ಸೊ ಇಲ್ಲಿ ಚಟ್ನಿ ಆಗ್ತಾಯಿದೆ. ಹುಣಸೆಹಣ್ಣು, ಅದು ನಮ್ಮ ಕಡೆ ಬರುತ್ತೆ ಸಣ್ಣ ಮೆಣಸು, ಇದನ್ನೆಲ್ಲ ಹಾಕಿ ಚಟ್ನಿ ಮಾಡಿರೋದು. ಸೊ ಇಲ್ಲಿ ಚಟ್ನಿ ಪ್ರಿಪೇರ್ ಆಯಿತು. ಇನ್ನು ಅಲ್ಲಿ ರೊಟ್ಟಿ ಪ್ರಿಪೇರ್ ಆಗಿದೆ. ಸೊ ಇವಾಗ ಬೆಳಗಿನ ತಿಂಡಿನ ಸ್ಟಾರ್ಟ್ ಮಾಡಿದೆ. ಬನ್ನಿ.
ಹಳ್ಳಿಯಲ್ಲಿ ಈ ರೀತಿ ಬೆಂಗಳೂರಿನಲ್ಲೆಲ್ಲ ನಾವು ಹೊಗೆ ಹೋಗೋದಕ್ಕೆ ಚಿಮ್ನಿ ಹಾಕ್ತೀವಿ. ಸೊ ಹಳ್ಳಿನಲ್ಲಿ ಹೇಗೆ ಅಂದರೆ ಈ ರೀತಿ ನೋಡಿ, ಈ ರೀತಿ ಚಿಮ್ನಿ ಹಾಕ್ತಾರೆ. ಇದಕ್ಕೆ ಏನಂತೀವಿ ಮಾವ? ಯಾವುದೇ ಮೇಲ್ಗಡೆ ಹೊಗೆ ಹೋಗೋದಕ್ಕೆ ಕೊಳಪೆ ಅಂತಾರೆ, ಕಿಂಡಿ ಅಂತಾರೆ. ಹೊಗೆ ಹೋಗೋ ಕೊಳಪೆ ಅಂತಾರೆ, ಮತ್ತು ಕಿಂಡಿ ಅಂತಲೂ ಅಂತಾರಂತೆ. ಸೊ ನೋಡಿ, ಈ ರೀತಿ 4 ಕಡೆನೂ ಹೋಲ್ ಮಾಡಿಸಿ ಹೊಗೆ ಹೋಗೋದಕ್ಕೆ ಬಿಟ್ಟಿದ್ದಾರೆ. ಇಲ್ಲಿಂದನೇ ಹೋಗೋದು ಸೀದಾ ಹೊಗೆ. ಅದು ನೋಡಿ ಇವಾಗ ಕಾಣಿಸ್ತಾ ಇದೆ ನೋಡಿ, ಈ ರೀತಿ ಹೊಗೆ ಹೋಗುತ್ತದೆ. ಇವಾಗ ನೋಡಿ ಇಲ್ಲಿ ಪೈಪ್ ಕೊಟ್ಟಿದ್ದಾರಲ್ಲ, ಈ ಪೈಪ್ ಮೂಲಕನೂ ಹೋಗುತ್ತೆ, ಮತ್ತು ಈಗ ಡೈರೆಕ್ಟಾಗಿ ಹಿಂಗೆ ಊದುವಾಗಲೂ ಹೋಗುತ್ತೆ. ಜಾಸ್ತಿ ಹೊಗೆ ಆಗಿದ್ದಾಗಲೂ ಕೂಡ ಹೋಗುತ್ತೆ. ಅದೆಲ್ಲೂ ಮನೆಗೆಲ್ಲ ಹರಡ್ಕೊಳ್ಳಲ್ಲ ಅದು ಹೊಗೆ. ಸೊ ಒಂದೊಂದು ಸತಿ ಹಳ್ಳಿ ಕಡೆ ಎಲ್ಲ ನೋಡಿದ್ದೀವಿ, ಹೊಗೆ ಹಾಕಿದ್ರೆ ಫುಲ್ ಮನೆ ತುಂಬ ಹೊಗೆ ಆಗಿಬಿಡುತ್ತೆ, ಕಣ್ಣೆಲ್ಲ ಉರಿ ಬರ್ತಾಯಿತ್ತು. ಬಟ್ ಇವಾಗ ಆ ಥರ ಅಲ್ಲ, ಇದು ಆಗಿನ ಕಾಲದಿಂದನೂ ಹಿಂಗೆ ಇರೋದು. ಸೊ ಈ ರೀತಿ ಮಾಡ್ಕೊಂಡ್ಬಿಟ್ರೆ ಹೊಗೆ ಹೋಗುತ್ತೆ. ನೋಡಿ ಇವಾಗ ರೊಟ್ಟಿ ಆಗಿದೆ ನೋಡಿ, ಎಷ್ಟು ರೊಟ್ಟಿಗಳಿದೆ. ಇವಾಗ ಮಾವ ತಿಂಡಿ ಎಲ್ಲ ತಿಂದ್ಕೊಂಡು ಟೌನ್ ಕಡೆ ಹೊರಟಿದ್ದಾರೆ. ಹಾಗೆ ಸ್ವಲ್ಪ ಮನೆಗೆ ಏನೇನು ಐಟಮ್ಗಳೆಲ್ಲ ಬೇಕಿತ್ತು ಅದನ್ನೆಲ್ಲ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಿದ್ದಾರೆ. ಹಾಗೆ ದೊಡ್ಡ ಮಾವನು ಕೂಡ ಹೋಗ್ತಿದ್ದಾರೆ. ಸಾರಿ, ಸ್ವಲ್ಪ ನಾನು ಮಾತಾಡುವಾಗ ಅವಾಗವಾಗ ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ. ಇವಾಗ ನೋಡಿ ಮಾವ ಅವರು ಮೇಲ್ಗಡೆ ಹೋಗ್ತಾ ಇರ್ತಾರೆ. ಸೊ ಇದು ಅಪ್ಪ ಹೆಂಗಿದೆ ಅಂತಂದರೆ ಫುಲ್ಲು ಬೆಟ್ಟ ಹತ್ತುತ್ತೆ. ಸೊ ಅಲ್ಲಿ ಕಾಣಿಸುತ್ತೆ ನಮಗೆ. ಹಂಗೆ ನಮ್ಮ ಚಂದು ಕೂಡ ನೋಡ್ತಾನೇ ಇದ್ದ. ಸೊ ಅವ್ರು ಹೋಗೋವರೆಗೂ ಕೊನೆಗೆ ಅಲ್ಲಿ ಕಾಣಿಸೋವರೆಗೂ ನೋಡ್ತಾನೇ ಇರ್ತಾನೆ. ಇವತ್ತು ಮಧ್ಯಾಹ್ನದ ಗಮ್ಮತ್ತು ನಡೀತಾ ಇದೆ. ಏನತ್ತೆ ಇವತ್ತು? ಚಿಕನ್ ಸಾಂಬಾರು. ಆಮೇಲೆ ನೋಡೋದು ಏನು ಮಾಡೋದು ಮಧ್ಯಾಹ್ನ ಅಂತ. ಈಗಲೇ ಎಲ್ಲ ಮಾಡ್ತಿದ್ದಾರೆ ಅತ್ತೆ. ಸೊಸೆ ಬಂದಿದ್ದಾಳೆ ಅಂದ್ಬಿಟ್ಟು ಚಿಕನ್ ತರಿಸಿ ಎಲ್ಲ ಮಾಡ್ತಾಯಿದ್ದಾರೆ. ಈರುಳ್ಳಿ, ಸಾಂಬಾರ, ಬೆಳ್ಳುಳ್ಳಿ, ಖಾರ ಪುಡಿ ಹಾಕಿ ಖಾರ ರುಬ್ಬೋದು. ನೀವಷ್ಟೇ ಹಾಕೊಳ್ಳೋದು? ನಾವು ಅಷ್ಟೇ, ನೋಡಿ ನೀವು ಹಾಕೋದು ಇದೆಲ್ಲ ಅಷ್ಟೇ. ಸಾಂಬಾರು ಬೆಳಗ್ಗೆ ರೊಟ್ಟಿ ಮಾಡಿದ್ರು, ಬೆಳಗ್ಗೆ ರೊಟ್ಟಿ ತಿಂದಿದ್ದಾಯಿತು. ಮಧ್ಯಾಹ್ನ ಚಿಕನ್ ಮಾಡಿದ್ರು, ಸೊ ಚಿಕನ್ನು ತಿಂದಿದ್ದಾಯಿತು. ಚಿಕನ್ ಎಲ್ಲ ತಿಂದಿದ್ದಾದಮೇಲೆ ಹಾಗೆ ಸ್ವಲ್ಪ ಹೊತ್ತು ಸುಮ್ಮನೆ ಕೂತಿದ್ವಿ. ಆಮೇಲೆ ಅತ್ತೆ ಹೇಳಿದ್ರು, ನೀನು ಹೇಗಿದ್ರು ಒಬ್ಬಿಟ್ಟು ತುಂಬ ಚೆನ್ನಾಗಿ ಮಾಡ್ತೀಯಲ್ಲ, ಸೊ ಒಬ್ಬಿಟ್ಟು ಮಾಡು ಅಂತ ಹೇಳ್ತಾಯಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಅತ್ತೆ ಸೇರ್ಕೊಂಡಿಬ್ರು ಒಬ್ಬಿಟ್ಟು ಮಾಡ್ತಾಯಿದ್ದೀವಿ. ಸೊ ಇವತ್ತು ಅತ್ತೆನೇ ವಿಡಿಯೋ ಶೂಟ್ ಮಾಡ್ತಾಯಿದ್ರು. ಸೊ ಅವ್ರಿಗೆ ಎಲ್ಲಿ ಹಿಡಿಬೇಕು, ಹೇಗೆ ಹಿಡಿಬೇಕಂತ ಗೊತ್ತಿರಲಿಲ್ಲ. ಹಾಗೆ ಕೇಳ್ಕೊತಾ ನನ್ನ ಜೊತೆ ವಿಡಿಯೋ ಮಾಡ್ತಾನೇ ಇದ್ದರು. ಸೊ ನಾನು ಅತ್ತೆ ಅಂತೂ ಅವಾಗವಾಗ ತುಂಬ ಕಾಮಿಡಿ ಮಾಡ್ತಾನೇ ಇರ್ತೀವಿ. ಅವ್ರೇನಾದರೂ ಕಾಮಿಡಿ ಮಾಡ್ತಿರ್ತಾರೆ, ನನಗೆ ಅದು ನಗು ನಿಲ್ಸೋಕ್ಕೆ ಆಗಲ್ಲ, ತುಂಬ ನಗ್ತಾನೇ ಇರ್ತೀನಿ. ನಾನು ನಗ್ತಿದ್ದಷ್ಟು ಅವ್ರದ್ದು ಇನ್ನೂ ಕಾಮಿಡಿ ಜಾಸ್ತಿನೇ ಆಗ್ತಾನೆ ಇರುತ್ತೆ. ಸೊ ತುಂಬ ಚೆನ್ನಾಗಿ ಇಬ್ಬರು ಮಾತಾಡಿಕೊಂಡು ಕಾಮಿಡಿ ಮಾಡ್ಕೊಂಡಿರ್ತೀವಿ. ಸೊ ಇವತ್ತು ಕೂಡ ಹಾಗೆಯೇ ಒಬ್ಬಿಟ್ಟು ಮಾಡ್ಕೊತ ಕಾಮಿಡಿ ಮಾಡ್ತಾನೇ ಇದ್ದರು ಅತ್ತೆ. ಸೊ ಆ ಅತ್ತೆ ಹೇಳ್ತಾಯಿದ್ರು, ತುಂಬ ಒಬ್ಬಿಟ್ಟು ಮಾಡಿ ಇಟ್ಟೋಗು, ನನಗೆ ನಿನ್ನ ನೆನೆಸ್ಕೊಂಡು ತಿಂತಾನೆ ಇರ್ತೀನಿ ಒಂದೊಂದು ದಿನ ಅಂತ ಹೇಳ್ತಾನೆ ಇದ್ದರು. ಸೊ ಅದಕ್ಕೇ ನಾನು ಅತ್ತೆಗೆ ಹೇಳ್ತಾಯಿದ್ದೆ, ಡ್ರಮ್ಗಟ್ಟಲೆ ಮಾಡಿಡ್ಲ ಅತ್ತೆ, ಆಗಿದ್ರೆ ತಿನ್ಕೊಂಡಿರಿ ನೀವು ಅಂತ ಹೇಳ್ಬಿಟ್ಟು ಕಾಮಿಡಿ ಮಾಡ್ತಾಯಿದ್ವಿ. ಸೊ ಜಸ್ಟ್ ಹಾಗೆ ಸುಮ್ಮನೆ ತಮಾಷೆಗಷ್ಟೇ. ಸೊ
ಅತ್ತೆಗೆ ತುಂಬ ಒಬ್ಬಟ್ಟು ಇಷ್ಟ ಅಂತೆ. ಅದರಲ್ಲೂ ಬೇಳೆ ಒಬ್ಬಟ್ಟು, ಕಾಯಿ ಒಬ್ಬಟ್ಟು ಅಂದರೆ ಅವ್ರಿಗೆ ತುಂಬ ಇಷ್ಟ. ಸೊ ಅದಕ್ಕೆ ಮಾಡಿಕೊಡು, ಹೋಗೋವಾಗ ನೀನು ಮಾಡಿಟ್ಟು ಹೋಗು ಅಂತ ಹೇಳ್ತಾನೆ ಇದ್ದರು. ಸರಿ ಆಯಿತು ಮಾಡ್ತೀನಿ ಅಂತ ಹೇಳ್ತಾ ಇದ್ದೆ. ಹಂಗಾಗಿ ಇವತ್ತು ಅತ್ತೆ ಜೊತೆ ಸೇರಿಕೊಂಡು ಒಬ್ಬಟ್ಟು ಮಾಡ್ತಾ ಇದ್ದೀನಿ. ಮತ್ತು ಹಾಗೆ ವಿಡಿಯೋನ ನೋಡ್ತಾನೆ ಇರಿ. ನಮ್ಮ ಅತ್ತೆದು ತುಂಬ ಕಾಮಿಡಿಗಳಿದೆ. ಬಟ್ ಇಲ್ಲೆಲ್ಲೂ ನಾನು ಅವ್ರು ಮಾಡಿರೋ ಕಾಮಿಡಿನ ವಾಯ್ಸ್ ಹಾಕೋಕ್ಕಾಗ್ತಿಲ್ಲ. ಯಾಕಂದರೆ ಸ್ವಲ್ಪ ತುಂಬ ಡಿಸ್ಟರ್ಬೆನ್ಸ್ ಇತ್ತು. ಸೊ ಹಂಗಾಗಿ ನಾನು ಹಾಕೋಕ್ಕಾಗಿಲ್ಲ. ಒಂದು ವಿಚಾರ ಹೇಳಬೇಕು. ಸೊ ನಂಗೆ ಇವಾಗ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ನಂಗೆ ತುಂಬ ಖುಷಿ ಆಗ್ತಾ ಇದೆ. ಸೊ ನಾನು ಕೆಲವ್ರ ಕಮೆಂಟ್ಸಿಗೆ ರಿಪ್ಲೈ ಮಾಡ್ತಾ ಇದ್ದೀನಿ, ಕೆಲವ್ರ ಕಮೆಂಟ್ಸಿಗೆ ನಾನು ರಿಪ್ಲೈ ಮಾಡೋಕ್ಕಾಗಿಲ್ಲ. ಸೊ ಯಾರು ಏನು ತಪ್ಪು ತಿಳ್ಕೊಬೇಡಿ. ನನ್ನ ಕೈಲಿ ಆದಷ್ಟು ನಾನು ರಿಪ್ಲೈ ಮಾಡ್ತಾನೇ ಇದ್ದೀನಿ. ಬಟ್ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಸೊ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಸೊ ನಿಮ್ಮೆಲ್ಲರ ಸಪೋರ್ಟು ನನಗೆ ಬೇಕು. ಸೊ ನಿಜವಾಗ್ಲೂ ನೀವು ನನಗಿಷ್ಟು ಸಪೋರ್ಟ್ ಮಾಡ್ತೀರಂತ ನಾನು ಅಂದ್ಕೊಂಡಿರಲಿಲ್ಲ. ಸೊ ಇವಾಗ ಅಂತೂ ನನ್ನ ಚಾನಲ್ನ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊತಿದ್ದೀರಾ, ಹಾಗೆ ಸಪೋರ್ಟ್ ಕೂಡ ಮಾಡ್ತಿದ್ದೀರಾ. ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಹೀಗೆ ನನ್ನ ವಿಡಿಯೋಗಳ್ನ ಇದೊಂದೇ ಅಂತಲ್ಲ, ಪ್ರತಿಯೊಂದು ವಿಡಿಯೋಗಳ್ನೂ ನೋಡ್ತಾ ಇರಿ. ಹಾಗೆ ಕಮೆಂಟ್ ಸೆಕ್ಷನಲ್ಲಿ ನಿಮ್ಗೆ ಏನು ಅನಿಸುತ್ತೋ ಅದನ್ನು ಕಮೆಂಟ್ಸ್ ಮಾಡಿ. ಖಂಡಿತ ನಿಮ್ಮ ಕಮೆಂಟ್ಸಿಗೆ ನಾನು ರಿಪ್ಲೈ ಮಾಡ್ತಾನೆ ಇರ್ತೀನಿ. ಸೊ ನನ್ನ ಕೈಲಾದಷ್ಟು ನನ್ನ ಪ್ರಯತ್ನ ನಾನು ಮಾಡ್ತೀನಿ. ಯಾರಿಗಾದ್ರೂ ನಾನು ರಿಪ್ಲೈ ಮಾಡಿಲ್ಲ ಅಂತಂದರೆ ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡಿ. ಫೈನಲಿ ಇಷ್ಟು ಒಬ್ಬಟ್ಟು ಮಾಡಿದ್ದಾಯಿತು. ಸೊ ಎಷ್ಟಿರ್ಬೋದು, ಮ್ಯಾಕ್ಸಿಮಮ್ ಅಂದರೆ ಒಂದು 25 ಆಗಿರ್ಬೋದು ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸೋಣ ಅಂದ್ಕೊಂಡಿದ್ದೀನಿ. ಒಂದು ಕ್ಲಿಪ್ ಇದೆ, ಹಾಗೆ ನೋಡ್ಕೊಂಡು ಬನ್ನಿ. ನಮ್ಮ ಚಂದು ನಮ್ಮ ಮಾವಂದು ಫೋನ್ ರಿಂಗ್ ಆದರೆ ಸೊ ಎಷ್ಟು ರಿಯಾಕ್ಟ್ ಮಾಡ್ತಾನೆ ಗೊತ್ತಾ. ನಮ್ದು ಯಾರ್ದು ಫೋನ್ ರಿಂಗ್ ಆದರೂ ರಿಯಾಕ್ಟ್ ಮಾಡಲ್ಲ, ಬಟ್ ಮಾವನ ಫೋನ್ ರಿಂಗ್ ಆದರೆ ಮಾತ್ರ ರಿಯಾಕ್ಟ್ ಮಾಡ್ತಾನೆ. ಸೊ ಆ ಕ್ಲಿಪ್ನ ಹಾಕಿದ್ದೀನಿ, ಹಾಗೆ ನೋಡ್ಕೊಂಡು ಬನ್ನಿ. ರಿಂಗ್ ಕೊಡು ನಿನ್ನ ಮಾವೊಂದಕ್ಕೆ ನೋಡಲ್ಲ. ಕಟ್ ಮಾಡೋದೇ ಬೇಡ. ಎಷ್ಟು ಕೇಳ್ತೋದ್ರೆ ಇವನು ಸಿಂಗ್ರೇಟರ್ ಕೊಡ್ತಾನೆ. ಆಗೂ ಹೊಡ್ಕೊಂಡು ಬರಬೇಕು ಫೋನ್ ಬಂದಿದೆ ಅಂತ. ಈಗ ನೋಡಿ ಸೈಲೆಂಟಾಗಿ ನಿಂತವನೆ, ಫೋನ್ ಬಂದರೆ ಹೆಂಗೆ ರಿಯಾಕ್ಟ್ ಮಾಡ್ತಾನೆ. ಊಟ ತಿಂದಿರೋದು ನೀರು ಮಾತಾಡ್ಬೋದು. ನಮ್ಮ ಮಾವ ಅದನ್ನೇ ಹೇಳ್ತಾ ಇದ್ರು. ನಾನು ಎಲ್ಲೇ ಇರಲಿವ, ನನ್ನ ತೋಟಕ್ಕೆ ಹೋಗಿದ್ರು ಅಷ್ಟೇ, ಅಥವಾ ಮನೆ ಬಾಗಿಲಲ್ಲಿ ಆಚೆನೋ ಹೊರ್ಗಡೆನೋ ಎಲ್ಲೋ ಇದ್ದರೂ ಕೂಡ ನಮ್ಮ ಊರಲ್ಲಿ ಹೆಂಗೆ ಅಂದರೆ ನೆಟ್ವರ್ಕ್ ಸಿಕ್ಕಲ್ಲ ಸರಿಯಾಗಿ. ಅದು ಒಂದು ಜಾಗ ಇದೆ, ಅಂದರೆ ನಮ್ಮ ರೂಮಿಂದು ಬಾಗಿಲ ಹತ್ರ ಒಂದು ತೋರಣ ಹಾಕಿದ್ದಾರೆ. ಆ ತೋರಣಗೆ ಒಂದು ಪಾಕೆಟ್ ಇದೆ, ಆ ಪಾಕೆಟ್ ಒಳಗಡೆನೇ ಇರ್ತಾರೆ ಯಾವಾಗೂ ಫೋನ್ ನಮ್ಮ ಮಾವ. ಸೊ ಅದು ನೆಟ್ವರ್ಕ್ ಸಿಗೋದು ಅಲ್ಲೇ. ಸೊ ಹಾಗಾಗಿ ಅಲ್ಲೇ ಇಟ್ಟಿರ್ತಾರೆ. ಇವನು ಚಂದಕ್ಕೆ ಎಲ್ಲೇ ಇರಲಿ, ಎಷ್ಟು ದೂರ ಇರಲಿ, ಅವನಿಗೆ ಹೆಂಗೋ ಗೊತ್ತಿಲ್ಲ ಕೇಳಿಸ್ಬಿಡುತ್ತೆ ಕಿವಿ, ಅಷ್ಟು ಬೇಗ ಬಂದು ರಿಯಾಕ್ಟ್ ಮಾಡ್ತಾನೆ. ಮಾವನಂತೂ ಬಿಡೋದೇ ಇಲ್ಲ, ಪ್ಯಾಂಟ್ ಹಿಡ್ಕೊಂಡು ಎಳ್ಕೊಂಬರ್ತಾನೆ. ಆ ಫೋನ್ ಬರ್ತಿದೆ ಬನ್ನಿ ತಗೊಳ್ಳಿ ಅಂತ. ಸೊ ಅದು ಫೋನ್ ರಿಂಗ್ ಆಗ್ತಿದ್ರಂತೂ ನೋಡಿದ್ರಲ್ಲ ಇವಾಗ ನೀವೇ. ಆ ಫೋನ್ ಹತ್ರ ನಿಂತ್ಕೊಂಡು ಆ ಥರ ಕೂಕ್ಕೊತಾನೆ, ಬಡ್ಕೊತಾನೆ, ಚೀರಾಡ್ತಾನೆ. ಬರೋವರೆಗೂ ಬಿಡೋಲ್ಲ ಮಾವನ್ನ. ಯಾರು ಬಂದು ಫೋನ್ ಎತ್ತಕ್ಕೂ ಬಿಡೋಲ್ಲ, ಮಾವನೇ ಎತ್ತಬೇಕು. ಸೊ ಆ ರೀತಿ ರಿಯಾಕ್ಟ್ ಮಾಡ್ತಾನೆ. ಸೊ ತುಂಬ ಚೆನ್ನಾಗಿ ಇದು ಮಾಡ್ತಾನೆ. ತುಂಬ ಚೂಟಿ ಇದೆ ನಾಯಿ ಮಾತ್ರ. ನಿಮಗೆ ಗೊತ್ತು, ಕಾಡಲ್ಲೆಲ್ಲ ಬೆಳೆದಿರೋ ನಾಯಿಗಳೆಲ್ಲ ಎಷ್ಟು ಚೂಟಿಯಾಗಿರುತ್ತೆ ಅಂತ. ಸೊ ಹಂಗಾಗಿ ನಮ್ಮ ಮಾವ ಕೂಡ ಅದಕ್ಕೆ ತುಂಬ ಬುದ್ಧಿ ಕಲಿಸಿದ್ದಾರೆ. ಅದಕ್ಕೆ ಅವನೊಬ್ಬ ಇದ್ದರೆ ಸಾಕು, ನನಗೆ ಬೇರೆ ಏನು ಬೇಡವ, ಎಲ್ಲೋದ್ರೂ ಧೈರ್ಯವಾಗಿ ಬರ್ತೀನಿ. ಅವನಿಗೆ ತುಂಬ ಕಿವಿ ತುಂಬ ಶಾರ್ಪ್ ಇದೆ. ಒಂದು ಪ್ರಾಣಿ ಬಂದರೂ ಕೂಡ, ಒಂದು ಏನಾದರೂ ಶಬ್ದ ಆದರೂ ಕೂಡ
ಬೇಗ ರಿಯಾಕ್ಟ್ ಮಾಡ್ತಾರೆ, ನಮಗೆ ಗೊತ್ತಾಗ್ಬಿಡುತ್ತೆ ಅಂತ ಹೇಳ್ತಾ ಇರ್ತಾರೆ. ಸೊ ಇವಾಗ ನಾನು ಶೂಟ್ ಮಾಡ್ತಾ ಇರೋ ವಿಡಿಯೋ ಏನಂದರೆ, ಇದು ಸಂಜೆ ಒಂದು 4:30-5 ಗಂಟೆ ಟೈಮು. ಇಲ್ಲಿ 6 ಗಂಟೆಗೆಲ್ಲ ತುಂಬ ಬೇಗನೆ ಕತ್ಲೆ ಆಗಿಬಿಡುತ್ತೆ. ಸೊ ಹಂಗಾಗಿ ನೋಡಿ 1 ಅವರ್ ಅಷ್ಟೇ ಗ್ಯಾಪು. 5 ಗಂಟೆಗೆ ನಾನು ತೆಗಿತಿರೋ ಶೂಟ್ ಇದು. ಸೊ ಸಂಜೆ ಒಂದು ಸರಿ ತೋರಿಸೋಣ ಅಂತ ಹೇಳ್ಬಿಟ್ಟು ನಿಮಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕೆಂದರೆ ನನಗೆ ಈ ಪ್ರಕೃತಿಗೆ ತುಂಬಾ ಅಟ್ಯಾಚ್ ಆಗಿಬಿಟ್ಟಿದ್ದೀನಿ. ನನಗಂತೂ ಸಿಕ್ಕಾಪಟ್ಟೆ ಲವ್ ಆಗಿದೆ ಈ ಪ್ರಕೃತಿ ಮೇಲೆ. ತುಂಬ ಚೆನ್ನಾಗಿದೆ. ಯಾವಾಗೂ ಇಲ್ಲಿ ಇರಬೇಕಂತ ತುಂಬ ಆಸೆ ಆಗುತ್ತೆ. ಅಷ್ಟು ಚೆನ್ನಾಗಿರುತ್ತೆ. ಇಲ್ಲಿಂದ ಶಬ್ದಗಳು, ಆ ಒಂದು ಏನೇನೋ ಒಂದು ಪಕ್ಷಿಗಳು ಕೂಗುತ್ತಲ್ಲ, ಆ ಶಬ್ದಗಳು ಕೇಳೋಕ್ಕೆ ಒಂಥರ ಚೆಂದ. ಸೊ ಕೋಗಿಲೆಗಳು ಅವಾಗವಾಗ ಕೂ ಕೂ ಅಂತ ಬಡ್ಕೋತಾನೇ ಇರುತ್ತೆ, ಚೆನ್ನಾಗಿರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಹಳ್ಳಿ ಜೀವನ. ನಿಜವಾಗ್ಲೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಬಾಯಿ ಮಾತಿಗೆ ಹೇಳೋದಲ್ಲ, ತುಂಬಾ ಇಷ್ಟ. ಬಟ್ ಇಲ್ಲಿ ಅಡ್ಜಸ್ಟ್ ಆಗೋದು ತುಂಬ ಕಷ್ಟ ಹೇಳ್ಬೇಕಂದ್ರೆ. ಯಾವಾಗೂ ಮಳೆ, ಒಂಥರ ಜಿಗಣೆಗಳು, ಅದಾದರೆ ಸ್ವಲ್ಪ ಕಷ್ಟನೇ. ಇನ್ನು ನಮ್ಮ ಮಂಡ್ಯ ಸೈಡ್ ಹಳ್ಳಿ ಜೀವನ ಆದರೆ ಅಲ್ಲಿರ್ಬೋದು, ಬಟ್ ಇಲ್ಲಿ ಪ್ರಕೃತಿಗಷ್ಟೇ ಇರ್ಬೋದು. ಆದರೆ ಇಲ್ಲಿ ಜೀವನ ಮಾಡೋದು ತುಂಬ ಕಷ್ಟ. ಬಟ್ ನಮ್ಮ ಅತ್ತೆ ಮಾವನಿಗೆ ತುಂಬ ಅಡ್ಜಸ್ಟ್ ಆಗಿಬಿಟ್ಟಿದೆ. ಅವ್ರಿಗೆ ಹಿಂಗಿರೋದೇ ಇಷ್ಟ ಅಂತೆ. ಯಾವಾಗೂ ಮಳೆ ಬರ್ತಾನೆ ಇರಬೇಕು, ಜಿಗಣೆಗಳು ಇರಲೇಬೇಕು ಅವರಿಗೆ. ಸೊ ಅವರು ಮಳೆ, ಬಿಸಿಲು, ಗಾಳಿ ಅಂತ ಏನೂ ನೋಡಲ್ಲ. ತೋಟಕ್ಕೆ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಬಟ್ ನಂಗೆ ಈ ಸತಿ ತೋಟಕ್ಕೆ ಹೋಗೋಕ್ಕೆ ಅವಕಾಶ ಆಗಲಿಲ್ಲ. ಯಾಕೆಂದರೆ ನಾನು ಬಂದು 2-3 ಡೇಸ್ ಆಗಿದ್ರೂ ಕೂಡ ಮಳೆ 15 ದಿವಸವರೆಗೂ ಹೊಡಿತಾನೇ ಇತ್ತಂತೆ. ಸೊ ಹಾಗಾಗಿ ಮಾವ ಹೇಳ್ತಾಯಿದ್ರು, ಜಿಗಣೆಗಳು ಇನ್ನೂ ಸತ್ತಿಲ್ಲವ. ಸೊ ಜಿಗಣೆಗಳು ಭೂಮಿನಲ್ಲೇ ಹಾಗೇ ಮರೆ ಆಗಿಬಿಡುತ್ತಂತೆ. ಬಟ್ ಮಳೆ ಬಂದಾಗ ಮತ್ತೆ ಅದು ಜೀವ ಬರುತ್ತಂತೆ ಅದಕ್ಕೆ. ಅದು ಹೇಗೆ ಅದರದ್ದು ಜನನ ಮರಣ ಅಂತ ನನಗೂ ಗೊತ್ತಿಲ್ಲ. ಬಟ್ ಅದೆಲ್ರಿಗೂ ಆಶ್ಚರ್ಯ ಆಗಿರೋ ಅಂಥ ಒಂದು ವಿಷಯ ಅಂತಲೇ ಹೇಳ್ಬೋದು. ಆದರೆ ಅದರದ್ದು ಒಂದು ವಿಶೇಷತೆ ಏನಂದರೆ, ಅದು ಮೈ ಮೇಲೆ ಹತ್ತಿ ರಕ್ತ ಕುಡಿತಿದ್ರು ಕೂಡ ನಮಗೆ ಗೊತ್ತೇ ಆಗಲ್ಲ. ಅಷ್ಟು ಸೂಕ್ಷ್ಮವಾಗಿ ಅದು ರಕ್ತ ಕುಡಿಯುತ್ತೆ. ಒಂದು ಚೂರು ಕೂಡ ಗೊತ್ತಾಗಲ್ಲ. ಈ ಸೊಳ್ಳೆ ಕಚ್ಚಿದ್ರೆ ಸೊಳ್ಳೆ ಕಚ್ಚುತ್ತಿದೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಬಟ್ ಅದು ರಕ್ತ ಹೀರ್ಕೊತಿದ್ರೆ ನಮಗೆ ಗೊತ್ತೇ ಆಗಲ್ಲ. ನಾವು ನೋಡ್ಕೊಳ್ಳೋವರೆಗೂ ಗೊತ್ತೇ ಆಗಲ್ಲ, ಅಷ್ಟು ರಕ್ತ ಕುಡಿಯುತ್ತೆ ಅದು. ಇನ್ ಕೇಸ್ ಏನಾದರೂ ನಾವು ಬಲವಂತವಾಗಿ ಕಿತ್ತಾಕಿದ್ವಿ ಅಂದರೆ ರಕ್ತ ತುಂಬಾ ಹೋಗುತ್ತೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹೀಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ರಿಗೂ ಧನ್ಯವಾದಗಳು.